ಬೆಳಿಗ್ಗೆ ಹೊತ್ತು ಕುಂತಲ್ಲೇ ತುಕ್ಕಡಿಸ್ತಾ ಇದ್ದೀರಾ? ಎಷ್ಟು ನಿದ್ದೆ ಮಾಡಿದರೂ ಸಾಕಾಗಲ್ಲ ಅನಿಸುತ್ತಾ? ರಾತ್ರಿ ಹೊತ್ತು ಪದೇ ಪದೇ ಎದ್ದು ಯೂರಿನ್ ಪಾಸ್ ಮಾಡಲಿಕ್ಕೆ ಬಾತ್ರೂಮ್ಗೆ ಹೋಗ್ತಾ ಇದ್ದೀರಾ? ಇದ್ರ ಜೊತೆಗೆ ನೀವು ಗೊರಕೆ ಕೂಡ ಹೊಡಿತಾ ಇದ್ದೀರಾ? ಹಾಗಿದ್ರೆ ಗೊರಕೆನೇ ನಿಮ್ಮ ಮುಖ್ಯ ಸಮಸ್ಯೆ ಇರಬಹುದು. ನಾನು ಡಾಕ್ಟರ್ ಭವ್ಯ ಶಿವಲಿಂಗಯ್ಯ, ಪಲ್ಮನಾಲಜಿಸ್ಟ್ ಆ್ಯಂಡ್ ಇಂಟೆನ್ಸಿವಿಸ್ಟ್, ಫೌಂಡರ್ ಆಫ್ SJD ಲಂಗ್ ಕೇರ್. ಗೊರಕೆಯಿಂದ ಉಂಟಾಗುವ ಆರೋಗ್ಯದ ಸಮಸ್ಯೆ ಬಗ್ಗೆ ಮಾತಾಡ್ತೀನಿ. ಯೂಶಲಿ ನಾವು ಮೂಗಿಂದನೂ ಉಸಿರಾಡ್ತೀವಿ, ಬಾಯಿಂದನೂ ಉಸಿರಾಡ್ತೀವಿ. ಈ ಉಸಿರು ಗಂಟ್ಲಿಗೆ ಹೋಗುತ್ತೆ, ಗಂಟ್ಲಿಂದ ಶ್ವಾಸಕೋಶಕ್ಕೆ ಹೋಗುತ್ತೆ. ನಮ್ಮ ಗಂಟ್ಲು ಅಂದರೆ ವಿಂಡ್ ಪೈಪ್ ಏನಿರುತ್ತಲ್ಲ, ಬೆಳಗ್ಗೆ ಹೊತ್ತು ದೊಡ್ಡದಾಗಿರುತ್ತೆ. ಮಲ್ಕೊಳ್ಬೇಕಾದ್ರೆ ಸ್ವಲ್ಪ ಸಣ್ಣದಾಗುತ್ತೆ. ಯಾಕೆಂದರೆ ನೆಕ್ಕಿನ ಮಸಲ್ಸ್, ಕತ್ತಿನ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ ಹಾಗೂ ನಾಲ್ಗೆ ಸ್ವಲ್ಪ ಹಿಂದಕ್ಕೆ ಬೀಳಬಹುದು. ಈ ಪೈಪ್ ಯಾವಾಗ ಸಣ್ಣದಾಗುತ್ತಲ್ಲ ಆಗ ನಾವು ಗೊರಕೆ ಹೊಡಿಲಿಕ್ಕೆ ಶುರು ಮಾಡ್ತೀವಿ. ಹಾಗಂತ ಗೊರಕೆ ಹೊಡೆಯೋರಿಗೆಲ್ಲ ತೊಂದರೆ ಇರುತ್ತೆ ಅನ್ನೋದು ಅಲ್ಲ. ಕೆಲವರಿಗೆ ಈ ಪೈಪು ಸಣ್ಣ ಆಗಿ ಬಂದಾಗುತ್ತೆ. ಯಾವಾಗ ಇದು ಬಂದಾಗುತ್ತಲ್ಲ ನಮ್ಮ ಉಸಿರಾಟ ನಿಲ್ಲುತ್ತೆ. ಆಕ್ಸಿಜನ್ ಒಳಗಡೆ ಹೋಗಲ್ಲ ಹಾಗೂ ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಬರಲ್ಲ. ಹೀಗೆ ಬಂದಾದಾಗ ನಮಗೆ ಗೊರಕೆಯ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು. ಯಾವಾಗ ಆಕ್ಸಿಜನ್ ಒಳಗಡೆ ಹೋಗೋದಿಲ್ವೋ ಆಗ ಅಂಗಾಂಗಗಳಿಗೆ, ನಮ್ಮ ಹಾರ್ಟ್, ಲಂಗ್ಸ್, ಕಿಡ್ನಿ, ಬ್ರೈನ್ ಎಲ್ಲದಕ್ಕೂ ಆಕ್ಸಿಜನ್ ಸಿಗ್ತಾ ಇರಲ್ಲ. ಅವು ಎಕ್ಸ್ಟ್ರಾ ಕೆಲಸ ಮಾಡ್ತಾ ಇರುತ್ತೆ. ಹೀಗೆ ಎಕ್ಸ್ಟ್ರಾ ಕೆಲಸ ಮಾಡಿ BP ತೊಂದರೆ, ಶುಗರ್ ತೊಂದರೆ, ಸ್ಟ್ರೋಕ್, ಹಾರ್ಟ್ ತೊಂದರೆ, ಯಾವ ತೊಂದರೆ ಕೂಡ ಬರಬಹುದು. ಹಾಗಾಗಿ ಗೊರಕೆ ಅನ್ನೋದು ಒಂದು ಗಂಭೀರವಾದ ಸಮಸ್ಯೆ. ಇದನ್ನು ಆಳವಾಗಿ ತಿಳ್ಕೊಳ್ಳೋದು ಬಹಳ ಮುಖ್ಯ. ಈ ಗೊರಕೆ ಸಮಸ್ಯೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ SJD ಲಂಗ್ ಕೇರ್ಗೆ ಭೇಟಿ ನೀಡಿ.